ನೆನಪಬೇಕಾಗ್ತದೆ. ಇಲ್ಲಿ ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ ರೀ. ಇಲ್ಲಿವರೆಗೆ ಈ ಹೊಳೆದಲ್ಲಿ ಒಂದು ಸರ್ಕಾರಿ ಕಾಲೇಜ್ ಇತ್ತು, ಪ್ರಥಮ ದರ್ಜೆ ಕಾಲೇಜ್ ಅಂತ. ಇವತ್ತಿಗೂ ಆ ಜಾಗ ಎಲ್ಲಿ ಒಂದು ಕಡೆ ಈಗ ಮತ್ತಲ್ಲಿ ಮುನ್ಸಿಪಾಲ್ ಜಾಗದಾಗ ಎಲ್ಲ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಅದಕ್ಕೆ ದೊಡ್ಡ ಜಾಗ ಕೊಡುವಂಥ ಒಂದು ಮೂರಕ್ಕೆ ಜಾಗ ಕೊಟ್ಟಿದ್ರೆ ನಮ್ಮ ಗೋಕಾಕ್ ತಾಲೂಕಲ್ಲಿ ಒಂದು ಅದ್ಭುತವಾದಂಥದ್ದು ಪ್ರಥಮ ದರ್ಜೆ ಕಾಲೇಜ್ ಆಗಿಬಿಡ್ತಿತ್ತು. ಅಲ್ಲಿ ಸೈನ್ಸು ಆರ್ಟ್ಸು ಎಲ್ಲರೂ ಕಲಿಯುವಂಥ ಮಕ್ಕಳು ಸಿಗ್ತಿದ್ರು, ಕಡಿಮೆ ದರ್ಜೆ ಕಲಿತಿದ್ರು. ಆದರೆ ಅದನ್ನು ದೊಡ್ಡ ಜಾಗ ಇದುವರೆಗೂ ಕೊಡೋಕೆ ಆಗಿಲ್ಲ ನಮ್ಮ ಶಾಸಕರಿಗೆ. ಅದ್ರ ಬಗ್ಗೆ ನಾವು ಎಷ್ಟೋ ಅಪ್ಲಿಕೇಶನ್ ಹಾಕಿದ್ದೀವಿ ಮಾಡಿದ್ವಿ, ಅಲ್ಲಿ ಮೂರು ಸೇರಿಬಿಟ್ಟಿದ್ದವು. ಹಂಗಾಗಬಾರ್ದು ನೀರಿನ ಪರ, ಯಾಕಂದ್ರೆ ಮತ್ತೆ ಪ್ರವಾಹ ಬರೋದು ಅನ್ನೋರು ಇದ್ರು. ಯಾಕಂದ್ರೆ ಈಗಾಗಲೇ ಏನಾಗಿಬಿಟ್ಟದಪ್ಪ, ನದಿಗಳಿಗೆ ನೋಡು ನಾವು ಕಾಡೆಲ್ಲ ಹಾಳು ಮಾಡಿಬಿಟ್ಟಿವಿ. ಇದಂಗೆ ಹಾಳು ಮಾಡಿದ್ರಿಂದಾಗೆ ಏನಾಗಿಬಿಟ್ಟದಪ್ಪ, ಅದು ನೀರು ಒಂದು ಹೆಚ್ಚಾಗ್ತದೆ ಕಡಿಮೆ ಆಗ್ತದೆ. ಒಂದು ವರ್ಷ ಬರಾನೇ ಬಿಡ್ತಿಬಿಡ್ತದ್ರಿ, ಏನು ಬರ್ದಂಗಾಗಿ ಹೋಗ್ಬಿಡ್ತದೆ. ನಾವು ಸ್ವತಃ ಎಷ್ಟೋ ಸಲ ಅನುಭವಿಸಿವಿ. ಇದೇ ಕೆಟ್ಟ ಪ್ರಾಬ್ಲಮ್ ಐತಿ ಒಳಗೆ. ನಿಜಾಗಿ ಹೋಗಿ ನಾವು ಒಂದಿಷ್ಟು ತಣ್ಣ ನೀರು ಬರ್ತದೆ, ಅದು ತಂಬಿಲು ಜಾಗ ಮಾಡುವಂಥ ಒಂದು ಪ್ರಸಂಗ ಆಗಿದೆ. ನೀರಿಲ್ಲದಂಥ ಪರಿಸ್ಥಿತಿ ಇನ್ನೂ ಈಗ ಹಾವಳಿ, ಒಂದು ತಂಬಿಗೆ ನೀರು ಒದ್ದಾಡುವಾಗ ಇದು ಹಾವಳಿ. ಅದಕ್ಕೆ ಇವಕ್ಕೆಲ್ಲ ಮಾಡಬೇಕಾದ್ರೆ ಚಿಂತನೆ ಮಾಡಬೇಕಾದ್ರು ಒಂದಿದ್ದು ಇವರು ಅಲ್ಲಿ ಅಧಿಕಾರಿಗಳು ಹೊರಗಿಂದ ಬರ್ತಿರ್ತಾರೆ, ಮೂರು ವರ್ಷ ಚೇಂಜ್ ಆಗ್ತಿರ್ತಾರೆ, ಅವ್ರಿಗೆ ಗೊತ್ತಿರ್ತಿರೋದಿಲ್ಲ. ಅದನ್ನು ತಿಳಿಸ್ಬೇಕಾದವರು ಇಲ್ಲಿ ಶಾಸಕರು. ಅದೇ ಕಾಲಕ್ಕೆ ಶಾಸಕರ ಜೊತೆಗಿದ್ದಂಥವ್ರು ಅನೇಕರು ಅವ್ರಿಗೆ ತಿಳಿಸಿ ಹೇಳಬೇಕಾಗ್ತದೆ, ಸರ್ ಹಿಂಗೆ ಮಾಡಬೇಕು ಇದು ಈ ರೀತಿ ಅಂತೇಳಿ. ಇದು ಆಗಲಾರ್ದು ಎಲ್ಲ ನಡೀತಾ ಇದ್ದಾರೆ. ಇದಕ್ಕೆ ಕಾರಣ ಅಂದ್ರೆ ಎಲ್ಲರೂ ಆ ಸಮಸ್ಯೆ ಬಂದಾಗ ಮಾತ್ರ ಜೋರ್ದಾರಾಗಿ ಮಾತಾಡೋದು, ಎಲ್ಲರೂ ಮಾತಾಡೋದನ್ನ ರೀ. ಪರಿಸ್ಥಿತಿ ಸದ್ದು ಸಮಸ್ಯೆ ಸಾಲ್ವ್ ಮಾಡಿಬಿಡ್ತಾರಪ್ಪ ಇವ್ರ, ಎಲ್ಲರೂ 5 ಲಕ್ಷ ರೂಪಾಯಿ ಮನೆ ಕಟ್ಸಿ ಕೊಟ್ಬಿಟ್ರು ಅಂತೇಳಿ ಮಾಡುವಂಥದ್ದು. ಅದ್ರಾಗ ಮತ್ತೆ ಮನೆ ಕಟ್ಸೋದ್ರಲ್ಲೂ ಕಮಿಷನ್, ಇದು ಆರೋಪಗಳಿದ್ದಾವೆ. ಬರೋ 5 ಲಕ್ಷದಲ್ಲಿ ಫಲಾನುಭವಿ ಕೈಗೆ ಹೋಗಿ ಸೇರೋದು 2.5-3 ಲಕ್ಷ. ಅದು ಏನು 2.5 ಹೋಗ್ತದೋ 3 ಹೋಗ್ತದೋ 3.5 ಹೋಗ್ತದೋ ಯಾರಿಗೂ ಗೊತ್ತು. ಅವ್ರ ಮನಸ್ಸು ಬಂದಂಗ ಯಾಕಪ್ಪ ಅಂದ್ರೆ ಕೆಲವೊಂದು ಮುನ್ಸಿಪಾಲ್ಟಿ ಏರಿಯಾದಾಗ ಬರ್ತಿರ್ತಾವ ಇಲ್ಲಿ, ಮತ್ತೆ ಅದು ಗ್ರಾಮ ಪಂಚಾಯತಿ ಏರಿಯಾದ ಬರ್ತಿರ್ತಾರೆ. ಮುನ್ಸಿಪಾಲ್ಟಿಯಾಗಿ ಬಂದ್ರೆ ಅಲ್ಲಿ ಅಧಿಕಾರಿಗಳು, ಗ್ರಾಮ ಪಂಚಾಯತಿ ಹೋದ್ರೆ ಪಿ ಡಿ ಓಗಳು ಹೊರಗಾಗಿದ್ದಂಥವ್ರು, ಅವ್ರು ತಮಗೆ ಏನು ಐತೆ ಅದನ್ನು ತೋಳಲಾರ್ದು ಮಾಡೋದೇ ಇಲ್ಲ. ಅವ್ರಿಗೆ ಕೇಳಿದ್ರೆ ಏನಂತಾರೆ ಅವರು, ಏನೋ ಮ್ಯಾಲವ್ರು ಕೊಡ್ಬೇಕು. ಮ್ಯಾಲವ್ರು ಯಾರು ಅವರು ಅದನ್ನು ಹೇಳೋದಿಲ್ಲ ಅವರು. ಹಿಂಗಾಗಿ ಈ ಸಮಸ್ಯೆ ಹೆಂಗೈತೆ ಅಂದರೆ 5 ವರ್ಷಕ್ಕೊಮ್ಮೆ ಅದು 3 ವರ್ಷಕ್ಕೊಮ್ಮೆ 4 ವರ್ಷಕ್ಕೊಮ್ಮೆ ಹೊಳೆ ಬಂದಾಗ ಎಲ್ಲರೂ ದುಡ್ಡು ಮಾಡ್ಕೊಳಕ್ಕೆ ಒಂದು ಹಾದಿ ಅಪಾಯ. ಅದಕ್ಕಿಂತ ಅದು ಏನೋ ಗೊತ್ತಿಲ್ಲ, ಇದನ್ನು ಪ್ರೋಸೆಸ್ ಮಾಡಲಾರ್ದ ನಮ್ಗೆ ಉದ್ಯೋಗ ಇದ್ದಲ್ಲಿ ನಿರಂತರ ಅಂತೇಳಿ. ಓಕೆ, ಈಗ ಆ ಥರ ಈ ವಿಚಾರ ಮಾಡ್ಕೊಂಡು ಕೂತ್ಕೊಂಡ್ರೆ ಪ್ರತಿ ಬಾರಿ ಏನು ಆಸ್ತಿ ಪಾಸ್ತಿ ಹಾನಿ ಆಗುತ್ತೆ, ಜೀವಗಳು ಹಾನಿ ಆಗುತ್ತವೆ, ಅದಕ್ಕೆ ಕಡಿವಾಣ ಹಾಕೋದು ಹೇಗೆ ಸರ್ ಆಗಿದ್ರೆ? ನೋಡ್ರಿ, ಇದು ಕಡಿವಾಣ ಹಾಕ್ಬೇಕು, ಹಾಕೋದಕ್ಕೆ ಮೊನ್ನೆ ನಾವು ಚರ್ಚೆ ಮಾಡ್ತಾ ಇರ್ತೀವಿ ಈ ದಿಶೆಯಲ್ಲೇ. ಒಂದಿದ್ದಾಗೆ ನಮ್ಮ ಶಾಸಕರು ಪ್ರತಿಯೊಬ್ಬರಿಗೆ ಭೇಟಿ ಹಾಕ್ಕೊಂಡು ಇಲ್ಲಿ ಸಮಸ್ಯೆಗಳ ಬಗ್ಗೆ ಅಭ್ಯಾಸ ಮಾಡಿ ಅದಕ್ಕಾಗಿ ಒಂದು ಟೀಮ್ ಮಾಡಿಕೊಂಡು ಜನಕ್ಕೆ ಮತ್ತು ಸರ್ಕಾರಕ್ಕೆ, ಹೇಗೆ ಅವರ ಸರ್ಕಾರ ಇರ್ತಾರೆ, ಜನಪ್ರತಿನಿಧಿ ಅವರ ಇಲ್ಲಿ ಏನು ಸಮಸ್ಯೆಗಳಿದ್ದಾವೆ ಅದನ್ನು ಸರ್ಕಾರದ ಮುಂದಿಟ್ಟು ಸ್ಯಾಂಕ್ಷನ್ ಮಾಡ್ಕೊಳ್ಳೋಂಥ ಕೆಲಸಗಳನ್ನ ಮಾಡಬೇಕು. ಮಾಡಿರ್ತಾರಿಲ್ಲಂತಲ್ಲ, ಅನೇಕ ವಿಷಯ ಮಾಡಿದಾರಿಲ್ಲಂತಲ್ಲ, ಬಟ್ ಇವು ಮುಖ್ಯವಾದದ್ದು. ಯಾಕೆಂದರೆ ಮ್ಯಾಲ್ಮೇಲೆ ತೊಂದರೆ ಕೊಡುವಂಥದ್ದು ಇಡೀ ಗೋಕಾಕ್ ತಾಲೂಕು ಅಷ್ಟೇ ಅಲ್ಲ, ಹುಕ್ಕೇರಿಯಲ್ಲೂ ಅದ ಭಾಳ ಅದ. ಹುಕ್ಕೇರಿಯಲ್ಲಿ ಅಲ್ಲಿ ಹುಕ್ಕೇರಿಯಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಅಲ್ಲಿ ಹಿರಣ್ಯಕೇಶಿಯೊಳಗೆ ಬರ್ತದೆ ಸಂಕೇಶ್ವರ, ಅದ್ರ ಮುಂದೆ ಬಂದಂಥ ಬಡಕುಂದ್ರಿ ಗಿಡಕುಂದ್ರಿ ಅಂತ ಬರ್ತಾವಲ್ಲೇ ಮುಂದಕ್ಕೆ. ನೀವು ಇತ್ತ ಹುಕ್ಕೇದಾರಿ ಗೋಕಾಕ್ ತಾಲೂಕು ಬಂದ್ರಿ, ನಂದಗಾಂವ, ಖಾನಾಪುರ, ಮುಂದ ನಂತರ ಇದು ನಮ್ಮ ಏನಪ್ಪ ಪುಣ್ಯಕ್ಷೇತ್ರದ ಸಾವಳಗಿ, ಇಲ್ಲೂ ಸಹಿತ ನೀರು ಬರುವಂಥ ಅವರುಗೋಳ, ಸುಲ್ತಾನಪುರ, ಈ ಇದರಲ್ಲಿ ಬಸ್ತವಾಡ, ಬಡಕುಂದ್ರಿ, ಬೆನೆವಾಡ, ಅರ್ಜುನವಾಡಿ, ಚಿಕ್ಕಾಲುಗುಡ್ಡ, ಮುಂದೆ ಸಂಕೇಶ್ವರದೊಳಗೆ ಅಲ್ಲಿ ಅಲ್ಲಿ ಮಟ್ಟ ಗಲ್ಲಿ ಅಂತ ಒಂದು ನದಿ ಗಲ್ಲಿ ಅಂತ ಚಂದ ನೋಡೋದು, ನದಿ ಗಲ್ಲಿ ಅಂದ್ರೆ ಅಲ್ಲಿ ಪ್ರವಾಹ ಬರ್ತದೆ ಅಂತ ಆ ನೀರಿನಿಂದ. ಹಾಗೆ ಹಿಂಗೆ ಇದು ಮುಂದೆ ಹೋದ್ರಪ್ಪ ಹಿಂಗೆ ಬರ್ತದೆ. ಇಲ್ಲಿ ನಿಮ್ಮ ಮುಂದೆ ಹೊರಟ್ರಪ್ಪ ಅಂತಂದ್ರೆ ಇಲ್ಲೇ ಉದಾಹರಣೆಗೆ ನಿಮ್ಗೆ ಹೊರಟ್ಟಿ, ಅಡಿಬೆಟ್ಟಿ, ಹುಣಸೆಹಾಳ, ಉದ್ಗಟ್ಟಿ, ತಿಗಡಿ, ಮಸುಗುಪ್ಪೆ ಅಂತ ಮೇಲ್ದಲ್ಲಿ ಮಹಾಲಕ್ಷ್ಮಿ ನೀರು ತುಂಬಿಕೊಳ್ತು ಬಿಡ್ತದೆ ಅಲ್ಲಿ ಗುಡಿ ಕಟ್ಟಿಸ ದೊಡ್ಡದಾಗೆ. ಅಲ್ಲಿ ಜನ ಪಾಪ ಹುಡುಗ ಪ್ರತಿ ಸಲನೂ ಆ ಹೊಳೆ ಬಂದಾಗ ಎಲ್ಲೋ ಒಂದು ಕಡೆ ಬರೋದು, ಒಂದಿಷ್ಟೇನು ಮತ್ತೆ ತಾತ್ಕಾಲಿಕ ಕೊಡ್ತಾರೆ, ಒಂದಿರೋ ಗಂಜಿಗೆ ಇದ್ರೊಳಗೆ ಕೊಟ್ಟು ಒಂದಿಷ್ಟು ಇಟ್ಟು ಮತ್ತೆ ಅದಕ್ಕೂ ಮತ್ತೆ ಅವ್ರು ಮರೆತು ಬಿಡ್ತಾರೆ. ನಮ್ಮ ಜನರಿಗೂ ಸಹಿತ ನಾವು ಇವತ್ತು ವಿಚಾರ ಮಾಡುವಂಥ ಏನಪ್ಪ ಅಂತಂದ್ರೆ ಇದು ನಿರಂತರವಾಗಿ ಯಾಕೆ ಬೇನೈತಿ ಶಾಸಕರಿಂದ ಕೆಲಸ ಮಾಡಿಸ್ಕೊಳ್ಳೋದಿಲ್ಲ ಅಂತ. ಹೇಗೆ ಇವ್ರು ಹೋದಾಗ ಹಾಕಿದಾಗ ಅವ್ರು ಶಾಸಕರಾಗಿರ್ತಾರಲ್ಲ, ಸ್ಪಂದಿಸುವಷ್ಟು ಸಮಯ ಅವ್ರಿಗೂ ಇರಬೇಕಲ್ಲ. ಅದಾದ್ರೆ ಅವ್ರು ಸ್ಪಂದಿಸಲಿಲ್ಲ ಅಂದ್ರೆ ಸ್ಪಂದಿಸುವಂತವ್ರು ಯಾರಾದ್ರೂ ಹುಡುಕ್ಬೇಕು, ಅವರು ಜನರದ್ದು ಕರ್ತೀವಲ್ಲ. ಶಾಸಕರೇ ಸ್ಪಂದಿಸಿಲ್ಲ ಅಂದ್ರೆ ಇನ್ನು ಅವ್ರ ಮೇಲೆ ಇನ್ ಯಾರ ಹತ್ರ ಹೋಗಕ್ಕೆ ಸಾಧ್ಯ ಆಗ ನೋಡ್ರಿ. ಆ ಸಂದರ್ಭ ಬಂದಾಗ ಇವರು ಒಂದು ಹಾದಿದೆ ನಮ್ಮಲ್ಲಿ ಜನ ಹೆಚ್ಚಿಸ್ಕೊಂಡ ಯಾರು ತಮಗೆ ಸ್ಪಂದಿಸೋದಿಲ್ಲ ಅವ್ರು ತೆಗೆದಾಕ್ಬೋದು. ಮತ ಆಯ್ತಲ್ರಿ, ಓಟ್ ಐತಿ, ಆ ಸಂದರ್ಭ 500,000 ಮಾರ್ಕೊಳ್ಳೋದು ಏನು ಅವಶ್ಯಕತೆ ಐತಿ? ನಾನು ಏನಪ್ಪ ಅಂದ್ರೆ ಇವೆಲ್ಲ ಪರಿಹಾರ ಆಗ್ಬೇಕಾಯ್ತು, ಜನನೂ ಕೇಳಲೇಬೇಕು. ಅದೇ ಕಾಲಕ್ಕೆ ಅದಕ್ಕಿಂತ ಮುಖ್ಯ ಅಂದ್ರೆ ನಾವು ಎಲ್ಲ ಕೆಲಸ ಮಾಡಿದ್ವಿ, ಸುಖಂದ್ರೆ ಇಡ್ತೀವಿ, ನಿಮಗೆಲ್ಲ ಸೌಲಭ್ಯ ಕೊಡ್ತೀವಿ ಅಂತೇಳಿ ಅವ್ರಿಗೆ ಭರವಸೆ ಕೊಟ್ಟು ಹರಿಸಿ ಬಂದಂಥ ಈ ನಮ್ಮ ಜನಪ್ರತಿನಿಧಿಗಳು ಸಹಿತ ಸೀರಿಯಸ್ ಆಗಿ ಈ ವಿಷಯಗಳನ್ನು ಕನ್ಸಿಡರ್ ಮಾಡ್ಕೋಬೇಕಾಗ್ತದೆ, ಅದನ್ನು ಮಾಡಲೇಬೇಕಾಗ್ತದೆ. ಇವಾಗ ಸಾಕಷ್ಟು ಬಾರಿ